ದೊಡ್ಡ ನಾಯಕನಕೊಪ್ಪ ಬಡಾವಣೆಯ ಕೆಎಚ್‌ಪಿ ವಾಟರ್ ಟ್ಯಾಂಕ್ ಮೈದಾನದಲ್ಲಿ ಜನಜಾಗೃತಿ ಸಂಘದಿಂದ ಸ್ವಾಮಿ ವಿವೇಕಾನಂದರ 160ನೇ ಜಯಂತಿ ಹಾಗೂ ಸುಭಾಷ್ ಚಂದ್ರ ಬೋಸ್‌ರ 126ನೇ ಜಯಂತಿ ಪ್ರಯುಕ್ತವಾಗಿ 10 ಹಲವು ದೇಶಿ ಕ್ರೀಡಾ ಕೂಟಗಳು ನಡೆದವು. ನೂರಾರು ಮಕ್ಕಳು ಮಹಿಳೆಯರು ಲಗೋರಿ ಹಗ್ಗ ಜಗ್ಗಾಟ ಗೋಣಿಚೀಲ ಓಟ ಗಾಲಿ ಓಟ ಸೇರಿದಂತೆ ಹಲವು ಕ್ರೀಡೆಗಳಲ್ಲಿ ಉತ್ಸಾಹದಿಂದ ಪಾಲ್ಗೊಂಡಿದ್ದರು. ಹಲವು ವರ್ಷಗಳ ಬಳಿಕ ಇಂತಹ ಕ್ರೀಡೆಗಳಲ್ಲಿ ಪಾಲ್ಗೊಂಡಿರುವುದು ಬಾಲ್ಯದ ನೆನಪುಗಳು ಮರುಕಳಿಸಿವೆ ಎಂದು ಹಿರಿಯ ನಾಗರಿಕರು ಮಹಿಳೆಯರು ಮನದಾಳದ ನೆನಪುಗಳನ್ನು ಹಂಚಿಕೊಂಡರು. ಚಿನ್ನರ ಉತ್ಸಾಹಕ್ಕಂತೂ ಪಾರವೇ ಇರಲಿಲ್ಲ. ಎಲ್ಲಾ ಕ್ರೀಡೆಗಳಲ್ಲಿ ಸಂಭ್ರಮ ಭಾಗವಹಿಸಿ ಕುಣಿದು ಕುಪ್ಪಳಿಸಿದರು. ಈ ಸಂದರ್ಭದಲ್ಲಿ ದೇಶಿ ಕ್ರೀಡಾಕೂಟಗಳಿಗೆ ಚಾಲನೆ ನೀಡಿದ ಸುಮಂಗ್ಲಾ ಬಸವರಾಜ್ ಕೊರಬರವರು ಮಾತನಾಡಿ ಆಧುನಿಕತೆ ಬೆಳೆದಂತೆ ಅವಸಾನದ ಅಂಚಿನಲ್ಲಿರುವ ದೇಶಿ ಕ್ರೀಡೆಗಳು ಕಣ್ಮರೆಯಾಗುತ್ತಿರುವುದು ನೋವಿನ ಸಂಗತಿ. ಈ ಹಿನ್ನೆಲೆ ಜನಜಾಗೃತಿ ಸಂಘವು ನಮ್ಮ ಮುಂದಿನ ಪೀಳಿಗೆಗೆ ಅವುಗಳನ್ನು ಪರಿಚಯಿಸುವ ಸದುದ್ದೇಶದಿಂದ ಇಂತಹ ಕ್ರೀಡಾಕೂಟಗಳನ್ನು ಆಯೋಜಿಸುವ ಮೂಲಕ ಅವುಗಳ ಪುನರ್ಜೀವನಗೊಳಿಸಲು ಪ್ರಯತ್ನಿಸುತ್ತಿದೆ ಎಂದರು. ಜನಜಾಗೃತಿ ಸಂಘದ ಉಪಾಧ್ಯಕ್ಷರಾದ ನಾಗರಾಜ್ ಕಿರಣಗಿ ಮಾತನಾಡಿ ಮಕ್ಕಳು ಮಹಿಳೆಯರು ಮೊಬೈಲ್ ಟಿವಿ ಜಗತ್ತಿನಲ್ಲಿ ಮುಳುಗಿ ಹೋಗಿರುವ ಸಂದರ್ಭದಲ್ಲಿ ಮತ್ತೆ ನಮ್ಮ ಗ್ರಾಮೀಣ ಸೊಗಡಿನ ದೇಶಿ ಕ್ರೀಡೆಗಳನ್ನು ಪರಿಚಯಿಸುವ ಮಹತ್ವಾಕಾಂಕ್ಷೆಯಿಂದ ಗೋಣಿಚೀಲ ಓಟ ಗಾಲಿ ಓಟ ಲಗೋರಿ ಹಗ್ಗ ಜಗ್ಗಾಟ ಮ್ಯೂಸಿಕಲ್ ಚೇರ್ನಂತಹ ಅನೇಕ ಕ್ರೀಡಾ ಸ್ಪರ್ಧೆಗಳನ್ನು ಆಯೋಜಿಸಲಾಗಿದೆ. ಅವುಗಳಿಗೆ ಉತ್ತಮ ಸ್ಪಂದನೆ ದೊರೆತಿರುವುದು ನೂರಾರು ಮಕ್ಕಳು ಮಹಿಳೆಯರು ಸಂತಸದಿಂದ ಪಾಲ್ಗೊಂಡಿರುವುದು ಹೆಮ್ಮೆಯ ವಿಷಯ ಎಂದರು. ಈ ಸಂದರ್ಭದಲ್ಲಿ ಪ್ರಧಾನ ಕಾರ್ಯದರ್ಶಿ ರಾಘವೇಂದ್ರ ಶೆಟ್ಟಿ ಆನಂದ ಪಾಟೀಲ್ ಮಲೇಶ್ ಅಂಬಿಗೇರ್ ಕುಮಾರ್ ಅಗಸಿಮನಿ ನವೀನ್ ಪೇಟಿ ಬಸವರಾಜ್ ಧಾರವಾಡ್ ಪ್ರಮೋದ್ ಹರಕುಣಿ ಮಹಿಳೆಯರಾದ ಸುಶೀಲಾ ಕಾಂಬ್ಳೆ ಪ್ರಮೀಳಾ ಭಾವಿ ಸುಧಾ ಕರೇಣ್ಣವರ್ ಅನ್ನಪೂರ್ಣ ಪ್ರಭು ಸ್ವಾಮಿ ಮಠ್ ಜಯಶ್ರೀ ಕಟ್ಟಿಮನಿ ಶೋಭಾ ಮತಭಾವಿ ಸೇರಿದಂತೆ ಹಲವರು ಭಾಗವಹಿಸಿದ್ದರು.